We are going with Ragini. Few moments later. Hello guys, welcome back to my channel. ಇವತ್ತು ನಾವು ತಮ್ಮ ಕರ್ಕೊಂಡು ಹೋಗ್ತೀವಿ ಬಟ್ ಅವ ಖುಷಿ ಆಗ್ಯಾನ ಅವ ನಮ್ಮ ಅಕ್ಕನೂ ಬರತ್ತಾಳ ಸೊ ಬಟ್ ಡೋರೇಮೋನ್ನು ಬರತೈತಿ. Let's go. Stay tuned. Stay tuned. Bye. Hi, Papu. Yay. Papu, ಮೂಗ್ ತೋರ್ಸಪ್ಪ ಮೂಗ್ ತೋರ್ಸು ಬಣ್ಣ ಹಂಗ ಮೂಗ್ ತೋರ್ಸು ಹಂಗ ತೋರ್ಸು ಮೂಗ್ ತೋರ್ಸು ಹಂಗ ಓ ಇಂಟ್ರೆಸ್ಟ್ ಇಲ್ಲ. ಎಸ್ ಗೈಸ್, ನಮ್ಮೂರಲ್ಲಿರೋ ಕೆರೆ ತುಂಬೈತಿ, ಅದು ಭೂತನಾಳ ಕೆರೆ ಅಂಥೇಳಿ. ಸೊ ಲಾಸ್ಟ್ ಇಯರ್ ತೋರಿಸಿದ್ದು ನಾ ವಿಡಿಯೋ, ಯಾರೆಲ್ಲ ನೋಡಿಲ್ಲ ಚೆಕ್ ಮಾಡಿರಿ. ಸೊ ನಮ್ಮ ಊರಿನ ಕೆರೆ ಫುಲ್ ತುಂಬೈತಿ, ನೋಡ್ಬೋದು ದೂರದಿಂದ ಎಷ್ಟು ಚಂದ ಕಾಣಕತ್ತೈತಿ ಅಂತ. ವೆದರ್ ಅಂತೂ ಮಸ್ತ್ ಇತ್ತು. ಅದಾದಮೇಲೆ ಎಲ್ಲ ಕಡೆ ಗಿಡಗಳೆಲ್ಲ ನೆಟ್ಟ್ಯಾರ. ಸೊ ಅದು ಅಂದ್ರೆ ದೊಡ್ಡದಾದ್ಮೇಲೆ ಭಾಳ ಮಸ್ತ್ ಕಾಣಿಸ್ತಾವ. ಸೊ ನೋಡಬಹುದು ಹೆಂಗದ ಅಂತ. ಆಮೇಲೆ ಇಷ್ಟು ಜನ ಫ್ರೆಂಡ್ಸ್ ಹೇಳೋಕ್ಕಾಗಲ್ಲ, ವೀಕ್ ಡೇಸ್ದಾಗೆ ಅಷ್ಟು ಜನ. ಸೊ ನಾವು ಅದಕ್ಕೆ ಹೋಗಿ ನೋಡ್ಕೊಂಡು ಬರೋನು, ಎಂಜಾಯ್ ಮಾಡೋಣ ಅಂದ್ವಿ. ಬಟ್ ಮಕ್ಳು ಇರೋದ್ರಿಂದ ಸ್ವಲ್ಪನೇ ಆಟ ಆಡಿ ಬಂದ್ವಿ, ತೋರಿಸ್ಕೊಳಕ್ಕೇನು ಹೋಗಲಿಲ್ಲ. ಸೊ ನೋಡ್ಬೋದು ಎಷ್ಟು ಜನ ಅದಾರಂತ. ಹಾಗೆ ಕೆರೆ ಅಂತೂ ಫುಲ್ ತುಂಬಿತ್ತು. ನಾವಂತೂ ಆ ಕಡೆ ಏನು ಹೋಗಕ್ಕೆ ಹೋಗಲಿಲ್ಲ. ಸೊ ಈ ಕಡೆನೇ ರೋಡ್ ಸೈಡಿಗೆ ಸ್ವಲ್ಪ ನೀರು ಬರ್ತಾವಲ್ಲ, ಆ ಕಡೆನೇ ಹೋಗಿ ಬಂದ್ವಿ. ಸೊ ಹೋಗ್ಬೋದು, ಕೇರ್ಫುಲ್ಲಾಗಿರ್ರಿ, ಎಲ್ಲೇ ಹೋಗ್ರಿ, ಎಂಜಾಯ್ ಮಾಡಿರಿ, ಬಟ್ ಲಿಮಿಟ್ನಾಗಿರ್ರಿ ಅಂತ ಹೇಳ್ತೀನಿ. ಸೊ ನೋಡ್ಬೋದು ಎಷ್ಟು ಚಂದ ನೇಚರ್, ಎಷ್ಟು ಮಸ್ತಾಗಿತ್ತು ವೆದರ್ ಅಂತ ಹೇಳಿ. ಸೊ ಬರ್ರಿ, ನಿಮಗೂ ಕರ್ಕೊಂಡು ಹೋಗ್ತೀನಿ, ತೋರಿಸ್ತೀನಿ ಹೆಂಗೆಲ್ಲ ಐತಿ ಮುಂದೆ ನೋಡೋಣ ಅಂತ.
ಇದು ಬೂತ್ನಾಳ್ ಕೇರಿ ಪಾರ್ಕು. ಅಲ್ಲೆಲ್ಲ ಎಂಟ್ರಿ ಫೀಸ್ ಇರ್ತೈತಿ, ಬೇಕಂದ್ರೆ ಹೋಗ್ಬೋದು. ಐ ಥಿಂಕ್ ಯಾವುದೋ ಒಂದು ದಿನ ಸುಟ್ಟಿ ಇರ್ತೈತಿ, ನೋಡ್ಕೊಂಡು ಹೋಗ್ರಿ. ಅದಾದಮೇಲೆ ಇಲ್ಲಿ ನೋಡಬಹುದು ಎಷ್ಟು ಡೆವಲಪ್ ಆಗೈತಿ ಈಗ ಅಂದ್ರೆ ಎಲ್ಲ ತಿನ್ನಕ್ಕಿಟ್ಟಾರ. ಇಲ್ಲಿ ಮ್ಯಾಗಿ ಪಾಯಿಂಟ್ ಏನೇನೋ ಮಾಡಿದ್ರು. ಅದಾದಮೇಲೆ ಇಲ್ಲಿ ನೋಡ್ಬೋದು ಇದು ಆರ್ಚ್ ಐತಲ್ಲ, ಇಲ್ಲಿನೂ ಒಳಗೆ ಅಂಡರ್ ಕನ್ಸ್ಟ್ರಕ್ಷನ್ ನಡಾತೈತಿ. ಅಲ್ಲಿನೂ ನೋಡಕ್ಕೆ ವ್ಯೂಸ್ ಅದು ಅದಾವು. ಸೊ ಇನ್ನೂ ಓಪನ್ ಆಗಿಲ್ಲ. ಇನ್ ಕೇಸ್ ಏನಾದರೂ ಓಪನ್ ಆದ್ರೆ ಅಲ್ಲಿನೂ ವಿಸಿಟ್ ಮಾಡಿ ನಿಮ್ಗೆ ತೋರಿಸ್ತೀನಂತ. ಸೊ ಫ್ರೆಂಡ್ಸ್ ನೋಡ್ರಿ, ಈ ಥರ ಇತ್ತು. ವೆದರ್ ಮಾತ್ರ ಸೂಪರ್ ಆಗಿತ್ತು. ಕ್ಲೌಡ್ ಮಾತ್ರ ಭಾರಿ ಅಂದ್ರೆ ಭಾರಿ ಆಗಿತ್ತು. ಯಾಕಂದ್ರೆ ಕ್ಯಾಮ್ರಾದಾಗ ಹೆಂಗೆ ಕಾಣತ್ತಿತ್ತು, ರಿಯಲ್ ಅಂತೂ ಅಲ್ಟಿಮೇಟ್ ಭಾರಿ ಅಂದ್ರೆ ಭಾರಿ ಇತ್ತು ಅವತ್ತು ವೆದರ್. ಸೊ ಇದಾಗಿತ್ತು ಬೂತ್ನಾಳ್ ಕೇರಿ ವಿಸಿಟ್. ನೀವು ಇನ್ನೂ ಯಾರೆಲ್ಲ ಹೋಗಿಲ್ಲ ನೋಡ್ರಿ, ಬಟ್ ಕೇರ್ಫುಲ್ ಆಗಿರ್ರಿ, ಎಂಜಾಯ್ ಮಾಡಬಹುದು. ಅದಾದಮೇಲೆ ಸ್ವಲ್ಪ ಸ್ನ್ಯಾಕ್ಸ್ ಗೀಕ್ಸ್ ತಿಂದ್ಕೊಂಡು ನಮ್ಮ ಪಾಪು ಜೊತೆ ಒಂದೆರಡು ರೀಲ್ ಮಾಡಿಕೊಂಡು ಬಂದ್ವಿ. ಸೊ ಇದಾಗಿತ್ತು ವಿಡಿಯೋ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.